ಅಲ್ಲ ಕಣ್ಮಗಳೇ, ಯಾಕೆ ಮಗಳ ಚಿಂತೆ ಮಾಡಿಯೇ? ನಾನು ಇಲ್ವಾ ನಿನಗೆ? ನಾನು ಇಲ್ವಾ ಸುಮ್ಕಿದ ಮಗಳೇ? ನಿನಗೆ ಯಾವ ಥರ ಮದುವೆ ಮಾಡಬೇಕು, ಮುಂಜೆ ಮಾಡಬೇಕು, ಆ ನನ್ನ ಮಗನ ಹೆಂಗೆ ನಿನ್ಗೆ ಗಂಟಾಕ್ಬೇಕು ಅನ್ನೋದು ನಂಗೆ ಚೆಂದ ಗೊತ್ತು. ಸುಮ್ಮನಿರು, ಯಾಕೆ ತಲೆಗೇರಿಸ್ಕೊಂಡು? ನಿನಗಿಂತ ಹೆಚ್ಚಾಗಿ ನನಗೂ ಇಷ್ಟ ಆಗೋದಲ್ಲ ಮಾಡೋಕ್ಕೆ. ಅವ್ನಿಗೆ ಮಾಡಬೇಕು, ಅವ್ನಿಗೆ ಮದುವೆ ಮಾಡಿಬಿಟ್ಟು ಅವ್ನ ಮನೆ ಹಳ್ಳಿ ಮೈ ಆಗಬೇಕು. ಅವನ ಆಸ್ತಿ, ಕೊಳ್ಳೆಗಾಲದ ಆಸ್ತಿ, ಅವ್ರ ಅಪ್ಪನ ಮನೆ ಆಸ್ತಿ ಎಲ್ಲವ ನಮ್ಮ ಹೊಸಕ್ಕೆ ಸೇರಬೇಕು ಅಂತ ನಾನು ಇಷ್ಟೊಂದು ಪ್ರಯತ್ನ ಪಟ್ಟಿದ್ದು. ಅದು ಏನವ ಮಾಡಿ, ಏನು ಮಾಡಿಯೇ? ಬಡ್ಡಿ ಐಕ್ಳು ಮದುವೆ ಮಾಡಿಬಿಟ್ರು ಅವನಿಗೆ. ಮದುವೆ ಆಗ್ತಾನೆ ಏನಂತೆ? ಈಗೇನು ಎಡ್ತಿ ಅಂತ ಒಪ್ಕೊಬಿಟ್ಟಿದ್ದಾನೆ ಹೇಳು? ಎಷ್ಟು ಜನ ಎರಡು ಮದುವೆ ಆಗಿಲ್ಲ. ಈಗ ಹ್ಞೂ ಅಂದರು ಈಗಲೂ ತಲೆ ಕಟ್ಟಕ್ಕೆ ರೆಡಿ ಆಗವನೆ. ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಯಾಕವ ತಲೆಗೆಡ್ಸ್ಕೊಂಡು? ನಾನಿರೋ ತನಕ ನೀನು ತಲೆಗೆಡ್ಸ್ಕೊಬಿಡ ಕಣ್ಮಗಳೇ. ಅವ್ನು ಹೆಂಗಾರು ಮಾಡಿ ನಿನ್ನ ಗಂಡನ ಮಾಡೋ ಜವಾಬ್ದಾರಿ ನಂದು, ಆಯಿತಾ? ನಿನ್ನ ಮದುವೆ ಮಾಡಿಸೋ ಜವಾಬ್ದಾರಿ ನಂದು. ನೀನು ಯಾವುದೇ ಥರದಲ್ಲಿ ಟೆನ್ಷನ್ ಮಾಡ್ಕೋಬೇಡ. ಇರಲಿ ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಂಡೀಯ ನೀನು? ಯಾವತ್ತೂ ತಲೆಗೆಡ್ಸ್ಕೊಬೇಡ ನೀನು. ಸರಿಯಪ್ಪ, ಆಯಿತು. ನಾನು ನಿಜವಾಗ್ಲೂ ಫಸ್ಟ್ ಹೆಂಡ್ತಿ ಆಗಬೇಕು ಅಂತ ಎಷ್ಟು ಇಷ್ಟ ಆಯಿತು ಗೊತ್ತಪ್ಪ. ಈ ಥರ ಮಾಡ್ತಾನೆ ಅಂತ ಮನ್ಸಲ್ಲಿ ಒಂದು ಕಡಿತಿಲ್ಲ ಕಣಪ್ಪ. ಅಲ್ಲ ಕಣಪ್ಪ, ಇವ್ನು ಇಷ್ಟ ಇಲ್ದೋದ್ಮೇಲೆ ಇಷ್ಟ ಇಲ್ಲ ಅಂತ ಧೈರ್ಯವಾಗಿ ಹೇಳ್ಬೋದಾಗಿತ್ತಲ್ಲಪ್ಪ. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಆಡೋದು ಹೆಂಗಪ್ಪ? ಹೆಂಗೆ ಹೇಳು? ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗೋಯ್ತು ಕಣಪ್ಪ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ನಾನು ತುಂಬ ಕನಸು ಕಟ್ಕೊಂಡಿದ್ದೆ ಕಣಪ್ಪ. ಒಂದೇ ಊರಲ್ಲಿ ಇರ್ತೀನಿ, ಅಮ್ಮನೂ ನೀನು ಚೆನ್ನಾಗಿ ನೋಡ್ಕೋಬೋದು ಅಂತ ನನಗೆ ಎಷ್ಟು ಆಸೆಗಿತ್ತು ಗೊತ್ತಾ? ಎಲ್ಲ ನನ್ನ ಆಸೆ, ಯಾವ ಆಸೆ ಪಟ್ಟರು ಅಷ್ಟೇ ತಾನೇ ನಿರಾಸೆ ಅಂತ ನಾನು ಆಸೆ ಪಟ್ಟಿದ್ದೆಲ್ಲವ. ಯಾವುದು ಗೈ ಕೊಡೋಕ್ಕಿಲ್ಲ ಬಿಡು. ಆಯಿತು, ತಲೆಗೆಡ್ಸ್ಕೊಬೇಡ, ಸುಮ್ಮನಿರವ. ನಾನು ಇರ್ಬೇಕಾರೆ ಯಾಕೆ ತಲೆಗೆಡ್ಸ್ಕೊಂಡಿಯೇ? ಎರಡನೇ ಮದುವೆ ಯಾರು ಸಿಕ್ಕಿಲ್ಲ, ಅವನ ಜೊತೆ ನೀನು ಮದುವೆ ಮಾಡೋದು. ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡಿದ್ರ ಮೇಲೆ ಇಷ್ಟೆಲ್ಲ ಹೇಳಿದ್ರು ನೀನು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲವ ನೀನು? ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ವ ನಿನಗೆ? ನಂಬಿಕೆನೇ ಇಲ್ವಾ ಹೇಳು? ಅಯ್ಯೋ, ನಂಬಿಕೆ ಅದೇ ಕಣಪ್ಪ, ಇಲ್ದಾನೆ ಇದ್ದದ. ನಂಬಿಕೆ ಇರೋದಕ್ಕೆ ತಾನೆ ನಾನು ನಮ್ಮಪ್ಪ ಅವನಿಗೆ ಮದುವೆ ಮಾಡಿಸ್ತಾನೆ ಅನ್ನೋ ಒಂದು ಭರವಸೆಯಲ್ಲಿ ಇರೋದು. ನಾನು ಇಲ್ದ ಹೋಗಿ ನಾನು ಯಾವ ಭರವಸೆನೂ ಇಟ್ಕೊತಿತ್ತಿಲ್ಲಪ್ಪ. ಸರಿ ಆಯಿತು, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ನಾನು ಅದೇನು ಸರಿ ಮಾಡ್ತೀನಿ. ಏನು ಸರ್ ಮಾಡಿರಿ? ಅದಾ ಏನೋ ಬೇರೆ ಏನೋ ಕೇಳ್ತಿದ್ಲ, ಅದನ್ನ ಸರಿ ಮಾಡ್ತೀನಿ ಅದಕ್ಕೆ ಬಿಡು. ಏನು ಸರ್ ಮಾಡ್ತಾಯಿದ್ರಿ? ನಿಮ್ಗೆ ಬುದ್ಧಿ ಇಲ್ವಾ? ನಿಮಗೆ ನೀನು ಒಬ್ಬ ಅಪ್ಪನ, ನೀನು ಅಪ್ಪನೇನ್ರಿ ನೀವು? ಅಲ್ಲ, ಇವಳು ಯಾರ ಬುದ್ಧಿ ಇಲ್ಲ, ನಿಮಗೆ ಬುದ್ಧಿ ಇಲ್ವಾ ಹೇಳು? ಅಲ್ಲ, ನಾಚಿಗೆ ಮಾನ ಬರೋದಿಲ್ವ ನಿಮಗೆ? ನಾನು ನೋಡ್ತೇವೆ. ಈಗ ಅಲ್ಲಿ ಮಾಡಬೇಕು ಅನ್ನೋದು ನನಗೂ ಇಷ್ಟ ಆಯಿತು ಅನ್ಕೋ. ಫಸ್ಟ್ನಾಗ ಇಷ್ಟ ಆಗಿಲ್ಲ, ಆಮೇಲೆ ನೀವು ಹೇಳೋಕ್ಕೆ ಒಪ್ಪಿಗೆ. ಈಗ ಅವ್ನು ಬೇರೆ ಗಂಡ, ಈಗ ಯಾಕೆ ಮಾಡ್ತಾಯಿದ್ದೀರಿ ನೀವು? ಈಗ ಮದುವೆ ಆಗಿ ಮುಗಿತಾನೆ ಅವ್ನು ಸವಾಸ ಬಿಟ್ಬಿಟ್ಟು ನೆಕ್ಸ್ಟು ಎಲ್ಲರೂ ಗಂಡು ಹುಡುಕಿ ಮದುವೆ ಮಾಡಬೇಕು ಮಗಳಿಗೆ ಅನ್ನೋದು ನಿಮ್ಮ ಜವಾಬ್ದಾರಿ ಇಲ್ಲ ನಿಮಗೆ ಅಲ್ವಾ? ಏನು ಮಾಡಬೇಕು ಅಂದ್ಕೊಂಡಿದ್ಯಾ ನೀನು? ನಿನಗೆ ಬುದ್ಧಿ ಇಲ್ವಾ? ನಿನಗೆ ಮಾನ ಬರೋದಿಲ್ವ ನಿನಗೆ? ಯಾಕೆ ಮರ ಹೆಂಗೆ ಆಡ್ತಿದ್ದೀನಿ ನೀನು? ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ನನ್ನ ಮಗಳು ಭಾಳ ನೀನು? ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಹೇಳು ಮತ್ತೆ. ನಿನಗೇನು ಬುದ್ಧಿ ಇಲ್ವಾ ನಿನಗೆ? ನಾನೇ ನಮಗೆ ಮಾಡ್ತಾಯಿದ್ದಾನು. ಸುಮ್ಮನಿರಮಿ, ನಾನು ಏನು ಮಾಡಿದ್ರು ಒಳ್ಳೆದಕ್ಕೆ ಕತೆ. ಹೊಸಿ ಒಳ್ಳೆದಕ್ಕಲ್ಲ, ಕೇಳ್ಗಾಲ್ಗೆ ನಾಯಿ ಮೊಟ್ಟೆ ಇತ್ತು ಅಂತ ಕೇಳ್ಗಾಲ್ ಬುದ್ಧಿ ಕಲ್ತಿದ್ದೀಯ ನೀನು ಕೇಳ್ಗಾಲ್ ಬುದ್ಧಿ ಕಲಿಯೋದಲ್ದೇ ಇವ್ಳಿಗೂ ಹೇಳ್ಕೊಡ್ತಾ ಕುಂತಿದ್ದೆ ನೀನು ಬುದ್ಧಿನೇ. ನಿನಗೇನಾರು ಬುದ್ಧಿ ಇಲ್ವೇ ನಿನಗೆ ಗೊತ್ತಾಯ್ಕಿಲ್ಲ? ಗೊತ್ತಾಯ್ಕಿಲ್ವ ಹೇಳು? ಯಾಕೆ ಬೇಕು ಇವೆಲ್ಲವ ನಿನಗೆ? ಯಾಕೆ ಬೇಕು ಇವೆಲ್ಲವ? ಅಮ್ಮ ಹಂಗಲ್ಲ ಕಣಮ್ಮ, ನನಗೆ ಅವ್ನು ಕಂಡ್ರೆ ಇಷ್ಟ. ನನ್ನ ಮದುವೆ ಅಂತಂದ್ರೆ ಅವ್ನಿಗೆ ಆಗೋದು ಅಂತ ಹೇಳ್ತಿಲ್ಲ ನಾನು. ನೋಡಿ ಹೆಂಗಾಯ್ತು ಅಂದ್ಬಿಟ್ಟು ಏನು ಸೀನ್ಗಿಲ್ದವನು ನಾನು ಹಬ್ಬನೇ ಬೇಕಾ? ಯಾಕೆ ಪ್ರಪಂಚದಲ್ಲಿ ಗಂಡಸೇ ಇಲ್ವಾ? ಯಾರು ಗಂಡು ಮಕ್ಕಳೇ ಇಲ್ವಾ? ಕೆಲಸದಲ್ಲಿ ಏನಾದ್ರು ಹುಡುಕ್ಬಿಟ್ಟು ಮಾಡ್ತೀವಿ ಸುಮ್ಕಿರ ಅದಕ್ಕೆ ಹೆಂಗೆ ನಡಿಯ ನೀನು? ನಿನ್ಗೆ ಮನೆ ಬುದ್ಧಿ ಇಲ್ವ ಮರೆಯೇ? ಮಗಳಿಗೆಲ್ಲರೇ ಒಳ್ಳೆ ಬುದ್ಧಿ ಹಾಕ್ಕೊಂಡು ಒಳ್ಳೆ ಲಕ್ಷಣ ಕೊಡೋದು ಕಂಡೀನಿ. ನೀನು ಅವ್ನು ಮದುವೆ ಆಗಿದ್ರು ಇನ್ನೂ ಒಂದು ಸತಿ ಮದುವೆ ಮಾಡ್ತೀನಿ ಅಂತ ನಿಂತಿದ್ದೀಯಲ್ಲ ನೀನು. ಎಲ್ಲಾರೇ ನನ್ನ ಮಕ್ಕಳಿಗೆ ಒಳ್ಳೆ ಗಂಡ ಸಿಕ್ಲಿ ಅಂತ ಬೇಡ್ಕೊತಾರೆ. ಮದುವೆ ಆಗಿರೋ ಮದುವೆ ಮಾಡ್ತೀನಿ ಅಂತಿದೆಯಲ್ಲ ನೀನಂತ ಕಿತ್ತೋದಪ್ಪ ನೀನಂತ ಕಿತ್ತೋದಲ್ಲ ನೀನು ಅಂತ ಕುತ್ಕಮ್ಮಿ. ಏನು ಅಲಕನಮ್ಮಿ, ಎಷ್ಟನೇ ಆಸೆ ಇಟ್ಕೊಂಡಿದ್ದು? ಕೊಳ್ಳೆಗಾಲದ ಆಸ್ತಿ ಸಿಗ್ತದೆ, ಇವನು ರಾಜನ ಆಸ್ತಿ ಸಿಗ್ತದೆ, ಎಲ್ಲರ ಆಸ್ತಿಗೂ ನನ್ನ ಮಗಳೇ ಹೊಡ್ತಿ ಆಯ್ತಲ್ಲ ಅಂತ ನಾನು ಎಷ್ಟು ಕನ್ಸ್ಕೊಂಡಿದ್ದೆ ಗೊತ್ತಾ? ಅದೆಲ್ಲ ನಿರಾಸೆ ಆಯ್ತಲ್ಲ. ನನಗೆ ಎಷ್ಟಮ್ಮಿ ಬೇಜಾರಾಯ್ಕಿಲ್ಲ? ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ಹೇಳು? ನನಗೆ ಬೇಜಾರಾಯ್ಕಿಲ್ವಾ ಹೇಳು? ಏನು ಮಾಡೋಕ್ಕದ ಮರಿಯ? ಏನು ಮಾಡೋಕ್ಕದ್ದು ಈಗ? ಏನು ಮಾಡೋಕ್ಕದ್ದು ಹೇಳು? ಸುಮ್ಮನಿರು, ಆಯಿತು, ಆಗಿದಾಯ್ತು ಹೋಗಿದಾಯ್ತು. ಇನ್ನೇನು ಮಾಡೋಕ್ಕದ್ದು? ಋಣ ಐತಿತ್ತಿಲ್ಲ, ಋಣ ಸಂಬಂಧ ಇಲ್ದ ಹೋದಾಗ ಮದುವೆ ಅದಾವ. ಋಣ ಐತಿತ್ತಿಲ್ಲ, ಅದಕ್ಕೆ ಬೇರೆ ಕಡೆ ಕಾದ್ಲ. ಈಗ ನನ್ನ ಮಗಳಿಗಾರ ಒಂದು ಒಳ್ಳೆ ದಾರಿ ತೋರ್ಬೇಕಾನೆ. ತಂದೆ ತಾಯಿ ಅದ್ರ ನಾವೇ ಒಂದು ದಾರಿ ಅದ್ಗೆಡ್ಸಿದ್ರೆ ಮಕ್ಕಳೆಲ್ಲ ಒಳ್ಳೆಯ ದಾರಿಗೆ ಹೋದವು ಬೇಡಕ್ಕನವ. ಏನೋ ಋಣ ಸಂಬಂಧ ಐತಿತ್ತಿಲ್ಲ, ಆ ಒಂದು ಬೇರೆ ಕಡೆಗೆ ಆಯಿತು. ನೀನೇನಾರು ಬೇರೆ ಕಡೆಗೆ ಮದುವೆಯಾಗಿ ಚೆನ್ನಾಗಿರುವಂತ ಹೇಳ್ಕೊಡ್ಬೇಕು ಮಗಳಿಗೆ. ಅದನ್ನು ಬಿಟ್ಬಿಟ್ಟು ಇಲ್ದೋದೆಲ್ಲನೂ ಹೇಳ್ಕೊಡ್ಬೇಕು ನೀನು. ಹೇಳಿ ನೀನು ಬುದ್ಧಿ ಕಲ್ತಿರ ಸರಿಯಾ ಮರೆಯ? ನೀನು ಮನೆಯಾಳ ಬುದ್ಧಿಯೇ ಒಳ್ಳೆ ಬುದ್ಧಿ ಕಲಿ. ಸುಮ್ಮನೆ ಅನ್ಯಕಾರ ಬುದ್ಧಿ ಕಲ್ತಿ ತಂದು ಮಡಿಕಬಿಟ್ಟಿಯ ನೀನು ಎತ್ತಿಗೆ ಬೆಂಕಿ ಕಂದರು. ಉದ್ಧಾರ ಆಯ್ಕಿಲ್ಲ ಬಿಡು ನೀನು. ನಿಜವಾಗ್ಲೂ ಉದ್ಧಾರ ಅಂತೂ ಆಯ್ಕಿಲ್ಲ ನೀನು. ನೀನು ಹಾಳಾಕದಲ್ದನೇ ಹೆಣ್ಣು ಹಾಳು ಮಾಡ್ತೀನಿ ನೀನು. ಅದು ನಂಗೆ ಚೆನ್ನಾಗಿ ಗೊತ್ತು. ನಿನಗಾರ ಬುದ್ಧಿ ಇಲ್ವೇನೆ ನಿನಗೆ? ನಿಮ್ಮ ಅಪ್ಪ ಏನೋ ಹೇಳ್ತಾನೆ ಅಂದ್ಬಿಟ್ಟು ನೀನು ಕುಣಿತಾ ಕುಂತಿದೆಯಲ್ಲ? ಇಲ್ಲಮ್ಮ, ನಾನು ಈ ಜನ್ಮದಲ್ಲಿ ಮದುವೆ ಅಂತ ಆದರೆ ಪ್ರಬೋಧನೇ ಆಗೋದು.
ನಾನು ತುಂಬ ಇಷ್ಟಪಟ್ಟಿನಿ. ನಾನು ಸುಮ್ಮನೆ ಇತ್ತಿಲ್ಲ, ನಾನೇ ಲವ್ಗಿ ಅಂತ ಹೋಗಿದ್ದು. ನಾನು ಇವತ್ತಾನೆ ಹುಡುಗ ಚೆನ್ನಾಗಣ ಅಂತ ಹೇಳ್ಬಿಟ್ಟು ಉಬ್ಬಿಸ್ಬಿಟ್ಟು ನಾನೇನೋ ಮದುವೆ ಆಗೋನಲ್ವ ಅಂದ್ಬಿಟ್ಟು ಇಷ್ಟಪಟ್ಬಿಟ್ಟೆ. ಈಗ ನನಗೆ ಹಂಗೆ ಅಂದ್ಬಿಟ್ಟಿರೋಕ್ಕಾಯ್ತಲ್ಲ ನನಗೆ. ಅದಲ್ದೇ ಅಪ್ಪ ಹೇಳಂಗೆ ಆಸ್ತಿನ ಬಿಡೋಕ್ಕಾಯ್ತಲ್ಲ ನನಗೆ, ಅವನು ಬಿಡೋಕ್ಕಾಯ್ತಲ್ಲ, ಆ ಥರ ಆಯ್ತದ ನನಗೆ. ಸುಮ್ಮನಿರು, ಏನಿಲ್ಲ, ಅವನಿಗೆ ಇಷ್ಟ ಇಲ್ವಂತೆ, ಅವಳು ಡೈವರ್ಸ್ ಕೊಡ್ತಾನೆ, ಕೊಟ್ಬಿಟ್ಟು ನನ್ನೇ ಮದುವೆ ಆಗೋದವನು. ಕೊಡ್ತಾರೆ ಡೈವರ್ಸ್ ಕೊಡ್ತಾನೆ. ಅದೇ ಇನ್ನೊಂದು ವರ್ಷದ ಮಗೇನು ಕೊಡ್ತಾನೆ, ಕೈಗೆ ನೋಡಿ ಸುಮ್ಕಿರು ಎತ್ಕೊಂಡು ಆಡ್ಸುವೆ ನೀನು. ಅಲ್ಲ ಈಗ ಅಂತ ಬಾಳರ್ಗೆ ಬುದ್ಧಿ ಹಾಕ್ಬೇಕು ನನಗೆ, ಬಾಳರ್ಗೆ ಬುದ್ಧಿ ಹಾಕ್ಬೇಕು ಹೇಳಿ ಇನ್ನೊಂದು ಜೀವನ ಹಾಳು ಮಾಡಿಬಿಟ್ಟು ನಾ ಚೆನ್ನಾಗಿರಕ್ಕದ ಕನ್ಸು ಮನ್ಸಲ್ಲಿ ಅನ್ಕೋಬೇಡ. ಅವಳ ಜೀವನ ಹಾಳು ಮಾಡಿಬಿಟ್ಟು ನಾನು ಚೆನ್ನಾಗಿರ್ಬೋದು ಅಂದ್ಬಿಟ್ಟು ನೀನು ಕನ್ಸು ಮನ್ಸಲ್ಲಿ ಅನ್ಕೋಬೇಡ. ಹೇಳ್ತೇನೆ ಕೇಳ್ಕೊ, ಒಳ್ಳೇದು ಮಾಡಿದ್ರೆ ಕಷ್ಟ ಇವತ್ತಿನ ಕಾಲದಲ್ಲಿ ಬದುಕಕ್ಕೆ. ಕೇಡು ಬಯಸೋದೇ ಒಳ್ಳೇದಾದ ನಮಗೆ. ಹೇಳು, ಬುದ್ಧಿ ಬೇಡವ ನಿನಗೆ? ಬುದ್ಧಿ ಬೇಡವಲ್ಲ ನಿನಗೆ? ಇನ್ನು ಒಳ್ಳೇದು ನಾನು ಹೇಳ್ತೇವೆ, ಕೇಳಿದ್ರೆ ಕೇಳ್ದ ನಿಮ್ಮ ಅಪ್ಪನ ಮಾತು ಕಟ್ಕೊಂಡು ಆಳು ಬಿದ್ದು ಹೋಗು. ನನಗೇನವ ನೀನು ಕೇಳಿದ್ರಷ್ಟು ಬಿಟ್ರೆಷ್ಟು ಹೇಳು. ಬಾಯಿ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ಜಾಸ್ತಿ ಓರಾಗಿ ಆಡಬೇಡ ನೀನು ನಿಮ್ಮ ಅಪ್ಪನ ಮಾತು ಕಟ್ಕೊಂಡು. ಅದೇನು ಹೇಳಕ್ಕಿಲ್ವಾ, ಮುಳ್ಳಿನ ಗಿಡದ ಮೇಕೆ ಸೀರೆ ಬಿದ್ರೇನು, ಸೀರೆ ಮೇಲೆ ಮುಳ್ಳು ಬಿದ್ರೇನು ಹೊರದೋಗೋ ಸೀರೆ ಅನ್ನೋದು ನಾನು ನೆನ್ಪಿಟ್ಕೊ. ನಿಮ್ಮ ಅಪ್ಪನ ಕುಟ್ಟಾಡ್ಕೊಂಡು ನೀನು ಆಡಿದ್ರೆ ಅದೇ ಒಂಥರ ಕಾಣ್ತದೆ. ಮೊದಲಾರ ಪ್ರೀತಿಸ್ತೀನಿ ಅನ್ಬೋದಾಗಿತ್ತು, ಈಗ ಎಡ್ತೀರೋಳನ್ನ ನೀನು ಪ್ರೀತಿಸಕ್ಕೆ ಹೋದ್ರೆ ಅದು ವಾತಾವರಣ ಲೆಕ್ಕಾಚಾರ ಬೇರೆ ಥರ ಬಂದ್ಬಿಡ್ತದೆ. ಏಯ್ ಒಳ್ಳೆ ಬಿಗಡಿನ ಮಾತಾಡಮಿ, ಯಾರ್ಗಮ್ಮಿ ಅಂತಿದ್ದೀನಿ ನೀನು? ಯಾರಿಗೆ ಮಾತಾಡ್ತಾ ಇದ್ದೀನಿ ನಾನು ಎಲ್ಲವಾ? ಹುಷಾರು, ನನ್ನ ಮಗಳ ಬಗ್ಗೆ ಒಂದು ಮಾತಾಡೋದು ನೀನು ಕೈ ಕಾಲು ಮುರಿದು ಬಿಡ್ತೀನಿ. ನಿಂದು ಎಷ್ಟಿದೆ ಅಷ್ಟು ನೋಡ್ಕೋಗು. ಏನು ಮಾಡಬೇಕು ಮುಟ್ಟಬೇಕು ಅಂತ ನನಗೆ ಗೊತ್ತು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿರೋ ಕತೆ. ಅನ್ಕೊಂಡ್ಬಿಡಪ್ಪ, ನಿನ್ನಂತನೇ ಇರಬೇಕು ಕತೆ ದರೆ ಮೇಲೆ. ನಿನ್ನಂತ ಹತ್ತಿರ ಇದು ಬಿಟ್ರೆ ದರೆ ಮೇಲೆ ಊರು ಉದ್ಧಾರ ಆಯ್ತದೆ, ಮನೆಗಳು ಉದ್ಧಾರ ಆಯ್ತವೆ. ಅಲ್ಲ ಎಷ್ಟರ ಮಟ್ಟಿಗೆ ಬುದ್ಧಿ ಕಲ್ತಿದ್ದೀವಿ ನೋಡು, ಎಷ್ಟರ ಮಟ್ಟಿಗೆ ಬುದ್ಧಿ ಕಲ್ತಿದ್ದೀವಿ ಅಂತ. ನಾಚಿಕೆ ಆಗಬೇಕು ನಿಮ್ಮ ಜನ್ಮಗಳಿಗೆ. ಅಲ್ಲ ನಾಚಿಕೆ ಮಾನ ಮುರುವದಿ ಏನಾರು ಒಂದು ಚೂರಾರು ಇದ್ದಿದ್ರು ನೀವು ಹಿಂಗೆ ಬುದ್ಧಿ ಕಲಿತಿದ್ದಿಲ್ಲ. ಎಲ್ಲರ ಮಗಳಿಗೆ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡೋದು ಕಂಡೇವ್ನಿ, ಕಲ್ತಿದ್ದೀವಿ ನೋಡ್ಕೊ ಆನೆ ಬುದ್ಧಿಯ. ನಾನು ಏನು ಮಾಡಬೇಕು, ಏನು ಮುಟ್ಟಬೇಕು, ನನ್ನ ಮಗಳಿಗೆ ಏನು ಮಾಡಬೇಕು ಎಲ್ಲ ನನಗೆ ಗೊತ್ತು. ನೀನು ಯಾವಳ ಕೇಳೋಕ್ಕೆ, ನೀನು ಬಾಯಿ ಮುಚ್ಕೊಂಡು ಹೋಗಮ್ಮಿ ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತು ಕಿತ್ತಾಡಬೇಡ ನೀನು. ಜಾಸ್ತಿ ಮಾತು ಕಿತ್ತಾಡಿದ್ರೆ ಇಳಿಸಾಕ್ಬಿಡ್ತೀನಿ ಮುರುವದಿ ನಿನಗೆ. ಬಾಯಿ ಮುಚ್ಕೊಂಡು ಹೋಗು, ಜಾಸ್ತಿ ತಲೆ ತಿನ್ಬೇಡ. ಬಂದವಳಲ್ಲಿ ಹೇಳೋಕ್ಕೆ ಏನೋ ಕಡೆ ನಿನ್ನ ಕೈ ಯಾವಳಮ್ಮಿ ಹೇಳ್ಸ್ಕೊಳ್ಳೋದು. ನನಗೆ ನಾನೇ ಬರ ಬಂದಿದ್ದಮ್ಮಿ. ಏನು ಮಾಡಬೇಕು ಏನು ಮುಟ್ಟಬೇಕು ಅಂತ ನನಗೆ ಗೊತ್ತು ಕಣಮಿ. ಇನ್ನೊಬ್ರ ಕೈಲಿ ಬುದ್ಧಿ ಹೇಳ್ಸ್ಕೊಂಡು ಬಾಳಾಟ ಮಾಡೋಂಥದ್ದು ನನಗೆ ಇನ್ನೂ ದರದ್ರು ಬಂದಿಲ್ಲ ಕಣಮಿ. ಅದರಲ್ಲೂ ನಿನ್ನಂತವ್ಳ ಕೈಲಿ ಬುದ್ಧಿ ಹೇಳ್ಸ್ಕೊಳಕ್ಕೆ ಹೆಂಗಾರು ಮಾಡಿ ಅವೇನೊಂದು ಜೀವನವೇ ಯಾಕೆ ಕೊಡಿಸ್ಬೇಕು ಅಂದ್ಕೊಂಡಿದೆಯೇ? ಯಾಕೆ ಕೊಡಿಸ್ತೀಯ ಕಂಡ್ಬಿಡಪ್ಪ ನೀನು ತೀರ್ಮಾನ ಮಾಡ್ಕೊಂಡೆ ಇದೆಯಲ್ಲ. ಇನ್ನೇನು ನನ್ನ ಮಗಳ ಜೀವನ ಹಾಳು ಮಾಡಬೇಕು ಅಂತಲೇ ತೀರ್ಮಾನ ಮಾಡ್ಕೊಂಡಿರ್ಬೇಕಾರೆ ಇನ್ನೇನು ಬುಟ್ಟಿಯ ನೀನು ಹಾಳು ಮಾಡ್ದೆ ಗುಡ್ಸಿ ಗುಂಡಾಂತರ ಮಾಡ್ದಾನೀಯ. ಅಯ್ಯಪ್ಪ ದೇವರೇ ಭಗವಂತ, ನಿಜವಾಗ್ಲೂ ಸಾಕಾದಂಗೆ ಆಗ್ಬಿಟ್ಟದೆ ಕಣಪ್ಪ, ಸಾಕಾದಂಗೆ ಆಗ್ಬಿಟ್ಟದೆ. ನಿನ್ನ ಕೊಟ್ಟೆ ಹೊಡೆದಾಡಿ ಒಂದಲ್ಲ ಒಂದೇ ಹುಚ್ಚು ಬಂದ್ಬಿಡ್ತದೆ ನನಗೆ. ಹುಚ್ಚು ಬೆಪ್ಪು ಎಲ್ಲವ ಹಾಳಾಗೋದಲ್ದನೇ ಇವಳು ಬೇರೆ ಹಾಳು ಮಾಡಕ್ಕೆ ನಿಂತಿದ್ದೀನಿ ನೀನು. ಏನು ಮಾಡಬೇಕು ಬಿಡಬೇಕು ಅಂತ ನನಗೆ ಗೊತ್ತು. ಎದ್ದೋಗಮ್ಮಿ ನೀನು, ಜಾಸ್ತಿ ಮಾತಾಡಬೇಡ ನೀನು. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗು. ಉದ್ದಾರವ ಇನ್ನೊಂದು ಹೆಣ್ಣಿನ ಕೈ ಕಣ್ಣೀರು ಹಾಕ್ಸಿದ್ರೆ ಒಳ್ಳೇದಾದಿರ ನೀವು? ಒಳ್ಳೇದಾದ ನಿಮಗೆ? ಹಾಳು ಬಿದ್ದೋಯ್ತಿದ್ರಿ, ಹೋಗು. ಹಾಳು ಬಿದ್ದು ಧೂಳು ಬಿದ್ದೋಯ್ತಿದ್ದೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.